ಹೋಗ್ಲಿ, ಮೆದಾಳಿ ತೋರ್ಸು ಬರ್ಲಿ, ಯಾವಾಗ ಕೂತಿದ್ ಬಿಚ್ಚಕ್ ಹೋಗಿ ಕೂತಿದ್ಯಲ್ಲ ನೀನು. ನೀನ್ 104 ಬಂದಿರೋನ್ ಬಿಟ್ಟು ಬಿಟ್ಟು 78 ಸೀಟಿ ಅಂತ ದಗ ಮೋಸ ಮಾಡಿದ ಜೊತೆಗೆ ಹೋಗಿದ್ಯಲ್ಲ, ಅದೇ ಯಡಿಯೂರಪ್ಪನ ಜೊತೆ ಬಂದಿದ್ರೆ ಎಂತೆಂತ ಎಂತೆಂತ ಪೋಸ್ಟ್ ಇರೋನ್ನ ಸಾಯಿಸ್ಬಿಟ್ಟ ಅವನು ಜೆ ಕೆ ಜಾರ್ಜ್ ಅವ್ರ ಗಣಪತಿ ಡಿ ಕೆ ರವಿ ಒಳ್ಳೆ ಒಳ್ಳೆ ಹೆಂಗೆ ನಡೀತಾ ಇದೀವಿ, ಕೊಲೆಗಳು ಮರ್ಡರ್ಗಳು. ಕಾಂಗ್ರೆಸ್ ಏನ್ ಮಾಡೈತೆ ಇವಾಗ, ಬಿಜೆಪಿ ಬಂದು ಸೆಂಟ್ರಲ್ ಇಂದ ಮಹಾದಾಮಿ ಅದೆಲ್ಲ ಕ್ಲೋಸ್ ಆಗ್ತಾ ಇತ್ತು, ಎಲ್ಲ ಪ್ರಯೋಜನಗಳು ಪಾಸ್ ಮಾಡಿದ್ದ, ಎಲ್ಲ ಸಿಗ್ತಾ ಇತ್ತು ಫೆಸಿಲಿಟಿ, ಏನು ಇಲ್ಲ. ಮೊನ್ನೆ ತಿಂತಾವ ಎಲ್ಲ ಕುತ್ಕೊಂಡು ದೇವಸ್ಥಾನ ಮಕ್ಕಳು. ಅಂದ್ರೆ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿರೋದಕ್ಕೆ ನಿಮ್ಗೆ ಬೇಜಾರಾಗಿತ್ತು? ಈಗ ಬೇಜಾರಲ್ಲ ರೀ, ನಾನ್ ರಾಜೀನಾಮೆ ಯಡಿಯೂರಪ್ಪ ಬೇಡ ನನಗೆ, ಬೇಕಂದ್ರೆ ನಿಮಗೆ 37 ಸೀಟ್ ಬಂದಿದ್ದಕ್ಕೆ ನಿನಗೆ ಹಿಂದಿನ ದಿನ ಉಗಿದು ಉಗಿದು ಉಗಿದ್ರೆ ಉಪ್ಪಾಕಿ ತಿರ್ಗ ಅವನ ಹತ್ರ ಹೋಗಿದ್ಯಲ್ಲ ನೀನು, ಅದು ಬೇಜಾರು ನನಗೆ. ಏನಾಗದು, 5 ವರ್ಷ ನೀನು ಕಾಂಗ್ರೆಸ್ ಪಾಲಿಸಿದ್ದೆ, ಬಿಡು ಅವನ್ಗೆ, ಬಿಜೆಪಿ ಸಪೋರ್ಟ್ ನೀನು ಅವ್ನು ಮಾಡ, 5 ವರ್ಷ ಮಾಡಬೋದ ಇಲ್ವಾ? ಅವ್ನ ದಿನ ನಿಮ್ಮ ಅಪ್ಪನೇ ನೀನು ಸಿಎಂ ಆಗಲ್ಲ ಕಣೋ, ನಿಮ್ಮ ಅಪ್ಪನೇ ನೀನು ಸಿಎಂ ಆಗಲ್ಲ ಕಣೋ ಅಂತ ದಿನ ಉಗಿತಾ ಇದ್ದ. ಅವಾಗ ಅವನೇ ಬೇಕಾಗಿತ್ತು ನಿಮ್ಗೆ, ಅದೆಲ್ಲ ಮಾಮೂಲು ಅಂದ ಸ್ಟೇಟ್ಮೆಂಟ್. ಆದ್ರೆ ಅವನಿಂದ ಊರ್ ಕಡೆ ಎಲ್ಲ ಸಾಯ್ತಾವ್ರೆ ಕಾರ್ಯಕರ್ತರು ಹೊಡೆದಾಟ ಆಗಿ. ಅಲ್ಲ ಇದು ಇಷ್ಟೆಲ್ಲ ಕರೆಕ್ಟ್ ಆಗಿ ಒಂದ್ ತಿಂಗಳಲ್ಲಿ ನೋಡಿ ಟರ್ನ್ ಆಗುತ್ತೆ, ಟರ್ನ್ ಔಟ್ ಆಗುತ್ತೆ. ಈಗ ನೋಡಿ ವಾಂತಿ ಹಿಂಗ್ ಹೇಳಿದ್ದೆ ಅಂತ, ಕರೆಕ್ಟ್ ಆಗಿ ಒಂದ್ ತಿಂಗಳು. ಇವಾಗ ಎಷ್ಟು ದಿವಸ ಅಂತ ಕೂಡ ಕುಂತೀನಿ ನಿನ್ ಎಮ್ ಎಲ್ ಎನ್ನ, ನೀನ್ ಎಷ್ಟು ದಿವಸ ಅಂತ ಅವ್ನು ಕೂಡ ಕೂತಿಯಲ್ಲಪ್ಪ, 5 ವರ್ಷ ಕೂಡತ್ಯಾ? 5 ವರ್ಷ ಓಡಾಡ್ತಾನೆ, ಒಂದು ತಿಂಗಳಲ್ಲಿ 10 ಜನ ರಾಜೀನಾಮೆ ಮಾಡಿಸಿ ಪ್ರಭುತ್ವ ಬೀಳಿಸ್ಬಿಟ್ಟು ಯಡಿಯೂರಪ್ಪ ಬಂದೇ ಚಾಲೆಂಜ್ ಇವತ್ತು ಮಾಡ್ಬೇಕಾಗಿ ನನ್ನ ಹತ್ರ. ಒಂದ್ ತಿಂಗಳಾದ್ಮೇಲೆ ಬಾ,